ಹಲೋ, ಎಲ್ರಿಗೂ ನಮಸ್ತೆ. ವೆಲ್ಕಮ್ ಟು 365 ಡೇಸ್ ವಿತ್ ಯಕ್ಷ. ಇವತ್ತು ನಾವು ಹೋಗ್ತಾ ಇರೋ ಜಾಗ ಝೆಡ್ ಪಾಯಿಂಟ್ ಅಂತ ಹೇಳಿ ಕೆಮ್ಮಣ್ಗುಂಡಿಲಿರೋದು. ಇದಕ್ಕೆ ನಾವು ತೊಗೊಂಡಿದ್ದು ರೂಟು ಮೈಸೂರಿಂದ ಚಿಕ್ಕಮಂಗ್ಳೂರಲ್ಲಿ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ ಇದನ್ನೆಲ್ಲ ನೋಡಿಕೊಂಡು ವಾಪಸ್ ಕೆಳಗಡೆ ಇಳಿತಾ ಒಂದು ಯೂ ಟರ್ನ್ ಸಿಗುತ್ತೆ. ಆ ಯೂ ಟರ್ನಿಂದ ಹೋದರೆ ನಮಗೆ ಸಿಗೋದೆ ಟೈಗರ್ ರಿಸರ್ವು. ಇದು ಟೈಗರ್ ರಿಸರ್ವ್ ಸೇಮ್ ನಾವು ಈ ನಾಗರಹೊಳೆ ಬಂಡೀಪುರಲ್ಲಿ ಹೇಗೆ ಜೀಪ್ ಸಫಾರಿ ಹೋಗ್ತಾ ಇದ್ದೋ ಅದೇ ರೀತಿ ನಾವು ಬೈಕಲ್ಲಿ ಕಾಡೊಳಗಡೆ ಹೋಗ್ತೀವಿ. 12 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ತೀವಿ. ನಾವು ಎಂಟ್ರಿ ಆಗಿದ್ದ ಟೈಮ್ನ ನೋಟ್ ಮಾಡ್ಕೋತಾರೆ. ಆ ಎಂಟ್ರಿ ಆಗಿದ್ದ ಟೈಮ್ ಪ್ರಕಾರ 1 ಅವರ್ ಡ್ಯೂರೇಷನಲ್ಲಿ ನಾವು ಆ ಕಡೆ ಸೈಡ್ ಹೋಗಬೇಕು. 12 ಕಿಲೋಮೀಟರ್ಸ್ 1 ಅವರಲ್ಲಿ ಆರಾಮ್ಸೆ ಹೋಗ್ಬೋದು. ಆ್ಯಂಡ್ ವಾಟರ್ ಕ್ರಾಸಿಂಗು ಮತ್ತು ಒಂಥರ ಆಫ್ ರೋಡು ಸಕ್ಕದಾಗಿತ್ತು. ಸ್ವಲ್ಪ ಭಯ ಆಗುತ್ತೆ ಬಿಕಾಸ್ ಅಷ್ಟು ಸೈಲೆನ್ಸ್ ಇರುತ್ತೆ, ಒಳಗಡೆ ಯಾರೂ ಇರಲ್ಲ. ಆ್ಯಂಡ್ ಈ ಕಾಡು ಒಳಗಡೆ 45 ಹುಲಿನ ಸಂರಕ್ಷಣೆ ಮಾಡಿ ಆ ಕಾಡಲ್ಲಿ ಕರ್ಕೊಬಂದುಬಿಟ್ಟಿದ್ದಾರೆ. ಆ್ಯಂಡ್ ಸೇಫ್ ಅಲ್ಲ ನಾವು ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದು. ಸೊ ನಾವು ಆರಾಮ್ಸೆ 1 ಅವರಲ್ಲಿ ನೇಚರ್ನ ಎಂಜಾಯ್ ಮಾಡಿಕೊಂಡು ಆರಾಮ್ಸೆ ಒಂದು ಪೀಸ್ಫುಲ್ ರೈಡ್ನ ಎಂಜಾಯ್ ಮಾಡ್ದು. ಬೈಕರ್ಸ್ ಯಾರ್ಯಾರು ಇದ್ದೀರಾ, ಅಡ್ವೆಂಚರ್ ರೈಡ್ಸ್ ಯಾರ್ಯಾರು ಇಷ್ಟಪಡ್ತೀರಾ, ಸೀರಿಯಸ್ಲಿ ಒಂದ್ಸಲಿ ವಿಸಿಟ್ ಮಾಡಲೇಬೇಕು. ಟೈಗರ್ ರಿಸರ್ವ್ ಫಾರೆಸ್ಟಿಂದ ಎಕ್ಸಿಟ್ ಆದ ತಕ್ಷಣ ಆ ಚೆಕ್ ಪೋಸ್ಟಿಂದ 1 ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಈ ಸ್ಟೇ ಸಿಗುತ್ತೆ, ಜಂಗಲ್ ರೆಸಾರ್ಟ್ ಅಂತ ಹೇಳಿ. ಅಷ್ಟೇನು ಕಾಸ್ಟ್ಲಿ ಇರಲ್ಲ ಬಿಕಾಸ್ ಇದು ಗೌರ್ಮೆಂಟು. ಸೊ ನಾವು ಆರಾಮ್ಸೆ ಸ್ಟೇ ಅದು. ಬನ್ನಿ ನಮ್ಮ ಸ್ಟೇ ಹೇಗಿದೆ ಅಂತ ನೋಡೋಣ. ಯಪ್ಪ, ಇಷ್ಟು ಹೊತ್ತಕ್ಕೆ ಸುಸ್ತಾಗೋಯ್ತಲ್ಲ. 1 2ನಾ ಏನು ಹಿಂಗೈತೆ ಒಳ್ಳೆ ಜಗದ ಮನೆ ಹತ್ರ. ಇಲ್ಲ 1 2ನಾ ಕೀ ಕೊಟ್ಟಾರ ನಿಂಗೆ? ಕೀ ಹೂನ್ ಎತ್ಕೊಬಂದು ಅನ್ಕೊಳೋ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಹತ್ತಿಲ್ಲ, ಇಷ್ಟು ಸುಸ್ತಾಗಿಲ್ಲ. ಇವನೇ ವ್ಯೂ ಬೇಕು ಅಂದಿದ್ದು. ರೂಮಿಂದ ಒಳ್ಳೆ ವ್ಯೂ ಬೇಕು, ಒಳ್ಳೆ ಸೀನರಿ ಬೇಕು ಅಂತ ನಮ್ಮ ಸೈಲೆಂಟ್ ಹಠ ಮಾಡಿ ಇದೇ ರೂಮ್ ಬುಕ್ ಮಾಡಿಸ್ತಾ. ಆ್ಯಂಡ್ ಅದೇ ರೀತಿ ವ್ಯೂ ಕೂಡ ಚೆನ್ನಾಗಿತ್ತು ಆ್ಯಂಡ್ ರೂಮ್ ತುಂಬ ಪೀಸ್ಫುಲ್ ಆಗಿತ್ತು. ಇಲ್ಲಿ ಊಟ ಕೂಡ ಚೆನ್ನಾಗಿತ್ತು, ಆದರೆ ಬಿಸಿ ಮಾತ್ರ ಕೊಡ್ತಿರ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ರೂಮ್ ವ್ಯೂನ ಎಂಜಾಯ್ ಮಾಡಿಕೊಂಡು ಆರಾಮ್ಸೆ, ಆಗಲೇ ಸಂಜೆ ಆಗಿತ್ತು ನಾವು ಬಂದಾಗ. ಸೊ ಆರಾಮ್ಸೆ ಒಂದು ನಿದ್ದೆ ಮಾಡೋಣ ಅಂತ ಹೇಳಿ ನಿದ್ದೆ ಮಾಡಿ ಬೆಳಗ್ಗೆ ಝೆಡ್ ಪಾಯಿಂಟ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಸೊ ನೀವು ಕೀಪ್ ವಾಚಿಂಗ್. ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ, ಅಂದರೆ ಇದೇ ವ್ಲಾಗಲ್ಲಿ. ಬೆಳಗ್ಗೆ ಕರೆಕ್ಟಾಗಿ ಬೆಳಗಿನ ಜಾವ 5:15 ಝೆಡ್ ಪಾಯಿಂಟಿಗೆ ಟ್ರೆಕ್ಕಿಂಗ್ ಹೋಗೋಣ ಅಂತ ಬೇಗ ಎದ್ದು ರೆಡಿ ಆಗ್ತಾಯಿದ್ದೀವಿ. ನಮ್ಮಪ್ಪ ಆಗಲೇ ಎದ್ದೆಲ್ಲ ಹೋಗ್ಬಿಟ್ಟವನೇ, ಕಾಣಿಸ್ತಾ ಇಲ್ಲ. ಅವ್ನಿಗೆ ಇಷ್ಟು ಧೈರ್ಯ ಎಲ್ಲ ಇಲ್ವಲ್ಲ ಈ ಕತ್ಲೆ ಎಲ್ಲ ಹೋಗೋಕ್ಕೆ ಈಚೆಗೆ. ಆದರೂ ಹೋಗೋನೆ, ನೋಡೋಣ ಎಲ್ಲೋನೆ ಅಂತ ಹೋಗ್ಬಿಡ್ಕಲ್ಲ. ಸಿಕ್ಕಾಬಿಡೆ ಚಳಿ ಇದೆ ಗುರು, ಯಪ್ಪ. ಸಿಕ್ಕಾಪಟ್ಟೆ ಗಾಳಿ ಇದೆ ಈಚೆ. ಸೊ ಹೋಲ್ಡ್ ಮಾಡಿಸಿದ್ದಾರೆ ಒಂದು 5-10 ನಿಮಿಷ. ಈಗ ಜಸ್ಟ್ ಆದಿ ಫೋನ್ ಮಾಡಿದ್ದ, 20 ಮಿನಿಟ್ಸ್ ಕಾಯ್ಬೇಕಂತ, ಸಿಕ್ಕಾಪಟ್ಟೆ ಗಾಳಿ ಇದೆ ಅಂತ. ಸೊ ಗಾಳಿ ನಿಂತರೆ ಸೆಟ್ ಪಾಯಿಂಟಿಗೆ ಹೋಗ್ತಾ ಇದ್ದೀವಂತೆ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ದಾರೆ. ನೋಡೋಣ. ಬೆಳಗ್ಗೆ ಫುಲ್ ಗಾಳಿ ಇತ್ತು ಅಂತ ಅಂದ್ಬಿಟ್ಟು ನಾವು ಸೆಟ್ ಪಾಯಿಂಟಿಗೆ ಹೋಗೋಕ್ಕಾಗಲಿಲ್ಲ. ಬಟ್ ಈಗ ಹೋಗ್ತಾ ಇದ್ದೀವಿ. ಟೈಮ್ ಬಂದು 8 ಗಂಟೆ ಆಗಿದೆ. ಸ್ವಲ್ಪ ಗಾಳಿ ಕಮ್ಮಿ ಆಗಿದೆ. ಬನ್ನಿ ಹೋಗೋಣ. ಈ ಥರ ಇದೆ ಅಂತ ಗೊತ್ತೇ ಇರಲಿಲ್ಲಲ್ಲಪ್ಪ ನನಗೆ. ಅದ್ದೂರಿಯಾಗಿದೆ ಸೀರಿಯಸ್ಲಿ. ಇಷ್ಟೊಂದು ಸಕ್ಕತ್ತಾಗೈತೆ. ನಾವು ಈ ರೂಮಲ್ಲಿ ನಮ್ಮ ರೂಮ್ ಪಕ್ಕ ಇಷ್ಟೊಂದು ಸಕ್ಕತ್ತಾಗಿರೋದು ಒಂದು ವ್ಯೂ ಇದೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ. ಬಾ, ನಾನು ನಿಮ್ಗೆ ತೋರಿಸ್ತೀನಿ, ನೋಡೋರಂತೆ ಹೆಂಗಿದೆ ಅಂತ. ಆ ಎಂಡು ಝೆಡ್ ಪಾಯಿಂಟ್. ಬಟ್ ಅಲ್ಲಿಗೆ ಹೋಗೋದ ಬೇಡವಾ ಅಂತ ಡಿಸೈಡ್ ಮಾಡಬೇಕು. ಬಿಕಾಸ್ 3 ಕಿಲೋಮೀಟರ್ಸ್ ಇದೆ ಟ್ರೆಕ್ಕಿಂಗು. ಗೊತ್ತಿಲ್ಲ ಹೋಗ್ಬೇಕಾ ಬೇಡವಾ ಅಂತ, ಅದಕ್ಕೋಸ್ಕರ ನೋಡೋಣ.
ಸ್ಟಾರ್ಟಿಂಗ್ ಪಾಯಿಂಟ್ ಝೆಡ್ ಪಾಯಿಂಟ್ ಇದೆ. ಫೈನಲಿ ಡಿಸೈಡ್ ಮಾಡಿಕೊಂಡು ಪ್ರತಿಯೊಬ್ಬರು ಓಕೆ ಹೋಗೋಣ, ಏನಿಲ್ಲ ಗಾಡಿ ಓಡಿಸ್ಬೋದು, 3 ಕಿಲೋಮೀಟ್ರ್ ಟ್ರಕ್ಕಿಂಗ್ ಮಾಡಿದ್ರು ಏನಿಲ್ಲ, ಆರಾಮಾಗಿ ಓಡಿಸ್ತೀವಿ, ಏನೂ ಪ್ರಾಬ್ಲಮ್ ಆಗೋಲ್ಲ ಅಂತೆಲ್ಲ ಡಿಸೈಡ್ ಮಾಡಿಕೊಂಡು ಝೆಡ್ ಪಾಯಿಂಟಿಗೆ ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡಿದ್ವಿ. 3 ಕಿಲೋಮೀಟರ್ಸ್ ಒನ್ ಸೈಡ್ ಅಂತೆ, 55 ಮಿನಿಟ್ಸ್ 45 ಮಿನಿಟ್ಸ್ ನಾವು ನಡೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಅಷ್ಟು ಡ್ಯೂರೇಷನ್ ತೊಗೊಳುತ್ತೆ. ಸೊ ಹೇಗಿದೆ ಝೆಡ್ ಪಾಯಿಂಟ್ ನೋಡೋಣ ಬನ್ನಿ. ಮಕ್ಳಿಗೆ ಪಾರ್ಕ್ ಇರ್ಕೆಲ್ಲ ಮಾಡ್ಬಿಟ್ಟವ್ರಲ್ಲಪ್ಪ ಇಲ್ಲಿ ಈ ಕಾಡಲ್ಲಿ. ಅವ್ರಿಗೆ ಗೊತ್ತಿರುತ್ತೆ ಯಾವ ಸೈಡ್ ಅನಿಮಲ್ಸ್ ಬರುತ್ತೆ, ಯಾವ ಸೈಡ್ ಅನಿಮಲ್ಸ್ ಬರಲ್ಲ ಅಂತ ಇನ್ಫಾರ್ಮೇಷನು ಮತ್ತು ಅವ್ರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೇ ಪಬ್ಲಿಕನ್ನು ಅಲೋ ಮಾಡ್ತಾರೆ, ಇಲ್ಲ ಸುಮ್ಮನೆ ಅಲೋ ಮಾಡಿದ್ರೆ ಎಲ್ಲರೂ ಹುಲಿ ಬಾಯಿಗೆ ಒಳ್ಳೆ ಚಿಕನ್ 65 ಆಗ್ಬಿಡ್ತಾರೆ. ಆಮೇಲೆ ಇಲ್ಲಿ ಝೆಡ್ ಪಾಯಿಂಟ್ ಅಂತ ಏನಕ್ಕೆ ಹೆಸರು ಕೊಟ್ಟರು ಗೊತ್ತಿಲ್ಲ, ನೋಡಬೇಕು. ಓಹೋ ಎಲ್ಲರೂ ಹೇಳ್ತಾಯಿದ್ರು ನಾವು ನೋಡಿದ್ದೀವಿ ಅಂತ. ಈಗ ನಾವು ನೋಡ್ದು ಹುಲಿ. ಈಗ ಅಟ್ಲೀಸ್ಟ್ ಒಂದು 500 ಮೀಟರ್ಸ್ ಕಂಪ್ಲೀಟ್ ಮಾಡಿಲ್ವೇನಾ? 500 ಮೀಟರ್ಸಲ್ಲಿ ಇದ್ದೀವಿ, ಇನ್ನೂ ಅಲ್ಲಿ ಹೋಗಬೇಕು 3 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗೋಕ್ಕೆ. ಅಪ್ಪು ಹುಲಿ ಬಂದರೆ ಏನು ಮಾಡ್ತೀಯಾ? ಮರ ಹತ್ತುತ್ಯಾ? ಮಕ ಹತ್ತುತ್ಯಾ? ಓ ಹೌದು ಹೇಳಿದ್ದು. ಅಲ್ಲ ನಿನಗೆ ಹತ್ತಕ್ಕೆ ಬರುತ್ತಾ ಮರ? ಮಕ ಕಲಿಸಿದ್ರೆ ಅದೇ ನಾಯಿನ ಕಲಿಸಿದಷ್ಟು ಓಡಾಗಕ್ಕೆ. ನೀನು ಕಲ್ಲು ಹುಡ್ಕೋಷ್ಟು ಒಡನೆ ಬಂದು ಅದು ಅಟ್ಯಾಕ್ ಮಾಡ್ಬಿಟ್ಟಿರ್ತದೆ ನಿನ್ನನ್ನು. ಬಟ್ ಇಲ್ಲಿಗೆ ಬೆಳಗ್ಗೆನೆ ಬಂದಿದ್ರೆ ಸಕ್ಕದಾಗಿರೋದು ಅನ್ಸುತ್ತೆ. ಅದೇ ಗಾಳಿ ಅಷ್ಟು ಎಷ್ಟು ಜೋರಾಗಿ ಬೀಸ್ತಾ ಇತ್ತು ಗೊತ್ತಾ ಬೆಳಗ್ಗೆ ಗಾಳಿ, ಅಪ್ಪ. ಹಾಂ ಇಲ್ಲ ಅಟ್ಲೀಸ್ಟ್ 7 ಗಂಟೆಗಾದ್ರು ಎದ್ದು ಬಂದಿದ್ರೆ ಸಕ್ಕದಾಗಿರೋದು. ವೆದರ್ ಸಕ್ಕದಾಯ್ತು ಈಗಲೂ, ಅದಕ್ಕೆ ನಾವು ನಡಿಬೋದು. ಇಲ್ಲ ಬರೀ ಬಿಸಿಲು ಇಟ್ಬಿಟ್ರೆ ಆಗಲ್ಲ. ಕಾಡ್ಕೊಳ್ಳಿ ಅಟ್ಲೀಸ್ಟ್ ಇದನ್ನಾದರೂ ನೋಡಿದ್ವಲ್ಲ, ಹೆಂಗಾಯ್ತು ನೋಡು ಗುರು. ಏನಿದು ಇಲ್ಲಿ ಅಂಗಡಿಗಳಿತ್ತು ಅನ್ಸುತ್ತೆ ಫಸ್ಟು. ಮಕ ಆನೆ ಕಟ್ಟಕ್ಕೆ ನೀನು ಆನೆ ಕಟ್ಟಕ್ಕೆ ಇದಂತೆ. ಆರಾಮ್ಸೆ ಪೀಸ್ಫುಲ್ಲಾಗಿ ಆ ನೇಚರ್ನ ಎಂಜಾಯ್ ಮಾಡ್ತಾ ನಾವು ನಮ್ಮ ಟ್ರಕ್ಕಿಂಗ್ನ ಸ್ಟಾರ್ಟ್ ಮಾಡಿ ಅರ್ಧ ಡಿಸ್ಟೆನ್ಸ್ನ ಕವರ್ ಮಾಡ್ದು. ಆ್ಯಂಡ್ ಸೀರಿಯಸ್ಸಾಗಿ ತುಂಬ ಪೀಸ್ಫುಲ್ಲಾಗಿತ್ತು, ಕಂಪ್ಲೀಟ್ ಪೀಸ್ಫುಲ್ಲಾಗಿತ್ತು. ನೋಡಿ ಈಗ ವ್ಯೂ ತೋರಿಸ್ತೀನಿ. ಈಗ ನೋಡಿ ಕ್ಲಿಯರ್ ಆಗೈತೆ ವ್ಯೂ. ನಾವು ಅಲ್ಲಿಂದ ಬಂದಿದ್ದು, ಅಲ್ಲಿ ಬ್ರಿಡ್ಜ್ ಕಾಣ್ತಿದೆಯಲ್ಲ, ಅಲ್ಲಿಂದ ಈಗ ಇಲ್ಲಿಗೆ ಬಂದಿದ್ದೀವಿ. ಇಷ್ಟು ದೂರ ನಡ್ಕೊ ಬಂದರೂ ನಮಗೆ ನಿಜವಾಗ್ಲೂ ಏನೂ ಸುಸ್ತಾಗ್ತಾಯಿಲ್ಲ, ಯಾಕೆಂದರೆ ರೋಡ್ ಚೆನ್ನಾಗೈತೆ. ಅದಕ್ಕೆ ಅಪ್ ಡೌನ್ ಇದ್ದೀರಾ ಇಷ್ಟೊತ್ತಿಗೆ ಅನ್ಬೇಕಾಯ್ತು. ಈಗ ಸ್ವಲ್ಪ ಕಲ್ಲು ಎಲ್ಲ ಬರ್ತಾ ಇದೆ. ಆದರೆ 1.5 ಇದು ಆ್ಯಕ್ಚುಲಿ ಈಗ 1.5 ಬಂದಿದ್ದೀವಿ, ಇನ್ನೂ 1.5 ಹೋಗ್ಬೇಕು. ಫಾಲ್ಸ್ ನೋಡಿ, ಇದೇನೋ ಶಾಂತಿ ಫಾಲ್ಸ್.
ಎಷ್ಟು ಕೋಲ್ಡ್ ಐತೆ ಗೊತ್ತಾ, ಸಕ್ಕತ್ ಕೋಲ್ಡ್ ಐತೆ ಸೀರಿಯಸ್ ಆಗಿ. ಹೋಗ್ಬೇಕಾದ್ರೆ ಕೋಲ್ಡ್, ಹೆವಿ ಕೋಲ್ಡ್ ಐತೆ. ಶೂಸ್ ಎಲ್ಲ ಆಯಿತು, ಶೂಸ್ ಎಲ್ಲ ನೀರಾಯ್ತು. ಹುಷಾರು, ಜಾರ್ಗೆ ಬಿದ್ಬಿಟ್ಟು ಹಂಗೆ. ಫ್ರೀಸರು ಭಯಂಕರ ಕೋಲ್ಡ್ ಇದೆ ನೀರು. ಜೀವನದಲ್ಲಿ ಇದಕ್ಕೆಲ್ಲ ಎದುರ್ಕೋಬಾರ್ದು. ಏನ ಏನು ಹೇಳ 1000 ಹೋಗ್ಬಿಟ್ಟು ರತ್ತೋನೆ. ಅದೇ ಲಾಸ್ಟಾ ಲೋ, ಅದೇ ಲಾಸ್ಟಾ ಲೋ, ಮಾತಾಡ್ರ, ಅದೇ ಲಾಸ್ಟಾ, ಇನ್ನೂ ಹೋಗ್ಬೇಕಾ? ದೇವ್ರಣ್ಣೆ ಸುಸ್ತಾಯಿತು ಸ್ಟಾರ್ಟಿಂಗಿಂದ. ಏನು ಸುಸ್ತಾಗಲ್ಲ ಅನ್ಕೊಂಡ್ರೆ ಈ ಮಠ ಸುಸ್ತಾಗೋಯ್ತು. ಇಷ್ಟು ಹತ್ರ ಬರೋಕ್ಕೆ ಇಲ್ಲಾದರೂ ಶಾರ್ಟ್ ಕಟ್ಟದೆ ಹೊಡಿತೀನಿ. ನನ್ನ ಮಕ್ಕಳು ಹಂಗೆ ಎತ್ಕೊಳ್ಳಿ. ವಾ, ಈ ಶಾರ್ಟ್ ಕಟ್ಟಲ್ಲದ್ರೆ ಎಲ್ಗೋಯ್ತೆ ನೋಡ್ಕೊಂಬಿಡೋದು. ಬನ್ನಿ, ಖುಷಿಯಿಂದ ಸ್ಟಾರ್ಟ್ ಮಾಡಿ ಟ್ರೆಕ್ಕು. ಉಸಿರಿಡ್ಕೊಂಡು ಹತ್ತಂಗಾಗೈತೆ. ನಾನು ಸೈಲೆಂಟು ಹೆಂಗೋ ಹತ್ಬಿಟ್ಟಿದ್ದೀನಿ. ಆದರೆ ಅಪ್ಪು ಏನೋ ಇದೇ ಲಾಸ್ಟು. ಬಾ, ಇನ್ನು ಸ್ವಲ್ಪ ದೂರ ಐತೆ, ಇರು ಸೈಲೆಂಟ್. ಅಲ್ಲಿಂದ ನೋಡೋಕೆ ತುಂಬ ಈಸಿಯಾಗಿ ಕಾಣಿಸ್ತಿತ್ತು ಲಿಟ್ರಲಿ. ಬಟ್ ಅಲ್ಲಿಂದ ಅಷ್ಟು ದೂರ ಬರೋ ತನಕ ಎಲ್ಲೂ ಸುಸ್ತಾಗಲಿಲ್ಲ. ಅದೊಂದೇ ಒಂದು ಕಡೆ ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. 2 ಕೈ ಹಿಡ್ಕೊಂಡೆ ಎತ್ತಬೇಕು, ಇಲ್ಲಾಂದರೆ ಹಂಗೆ ಡೌನು. ಸೈಲೆಂಟ್ ಫಸ್ಟ್ ಹತ್ಬಿಟ್ಟ. ಈ ಅಪ್ಪನ ಕರ್ಕೊಬರೋಷ್ಟೊಡೆ ನನಗೆ ಲೇಟ್ ಆಯಿತು. ಸ್ಟಾರ್ಟಿಂಗ್ ಹುಮ್ಮಸ್ಸಲ್ಲಿ ಹತ್ಬಿಟ್ಟ. ಈಗ ಆಯ್ತಲ್ಲ, ಅಯ್ಯೋ ಕಾಪಾಡಿ ಅಂತ. ಅವ್ರು ಹೇಳ್ದಂಗೆ ಅರ್ಲಿ ಮಾರ್ನಿಂಗೇ ಬರಬೇಕಿಲ್ಲಿ, ಬಿಕಾಸ್ ಕಷ್ಟ ಇದೆ ಬಿಸಿಲು ಟೈಮಲ್ಲಿ ಹತ್ತದು. ಆ್ಯಂಡ್ ಅರ್ಲಿ ಮಾರ್ನಿಂಗ್ ಬರೋಕ್ಕೆ ನಾವು ರೆಡಿ ಇದ್ದು, ವೆದರ್ ಸಪೋರ್ಟ್ ಮಾಡಲಿಲ್ಲ. ಇನ್ನೊಂದು 200 ಮೀಟರ್ಸ್ ಹೋಗ್ತೀವಿ ಅಂದರೆ ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ಸುಸ್ತಾಗುತ್ತೆ. ಅಲ್ಲಿಗೂ ಹೋಗ್ಬೋದು ಅನ್ಸುತ್ತೋ. ಇವತ್ತು ಹೋಗ್ಬಿಟ್ಟು ಆಲ್ಟ್ ಆಗೋದಾಗಿದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿಗೆ ಹೋಗ್ಬೋದಿತ್ತು. ಬಟ್ ಇವತ್ತು ವಾಪಸ್ ನಾವು ಇಳಿದು ರೆಸ್ಟ್ ಮಾಡಿ ಮೈಸೂರಿಗೆ ಹೊರಡಬೇಕು ವಾಪಸ್. ಸೊ ಇಟ್ ಟೇಕ್ಸ್ ಮಿನಿಮಮ್ ಟೈಮ್ ಟು ಗೆಟ್ ರೆಸ್ಟ್. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಎಲ್ಲರೂ ಕೂತ್ಕೋಬೇಕಾಗುತ್ತೆ. ಆ್ಯಂಡ್ 5 hours ಜರ್ನಿ ಇಲ್ಲಿಂದ ಕೆಮ್ಮಣ್ಗುಂಡಿಯಿಂದ ಮೈಸೂರು. ಸೊ ಇಟ್ ಟೇಕ್ಸ್ ಟೈಮ್, ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ. ಆ್ಯಂಡ್ ಒಂದೇ ಇದರಲ್ಲಿ 100 ಕಿಲೋಮೀಟರ್ಸ್ ಒಂದು ಬ್ರೇಕ್ ಕೊಟ್ಟರು 214 ಕಿಲೋಮೀಟರ್ಸ್ ಮೈಸೂರು. ಆರಾಮ ಸಂಜೆ ಒಳಗಡೆ 8 ಗಂಟೆ ಒಳಗಡೆ ರೀಚ್ ಆಗ್ಬೋದು. ಇನ್ನೊಂದು 50 ಮೀಟರ್ಸ್ ಇದೆ ಡೆಸ್ಟಿನೇಷನ್. ಕಮಾನ್ ಅಪ್ಪ. ಸುಸ್ತಾಗ್ಬಿಟ್ಟು ಅಲ್ಲೇ ಬಿದ್ದೋಗ್ಬಿಡ್ತಾನೆ ಅನಿಸುತ್ತೆ. ಅಯ್ಯಪ್ಪ, ಅವನು ನಾವು ಬಿದ್ದೋದ್ರು ಒಂದು ಪಕ್ಷ ನಡೀತದೆ, ಅವ್ರು ಎತ್ಕೊಬರ್ಬೋದು. ಆದರೆ ಅವ್ನು ಬಿದ್ದರೆ ಕಷ್ಟ, ಅವ್ನು ಎತ್ಕೋಬೇಕಾಗಲ್ಲ. ಸೈಲೆಂಟ್ ಆಗಲೇ ರೀಚ್ ಆಗ್ಬಿಟ್ಟು ನಿಂತವನೇ. ವಾವ್. ಮೇಬಿ ನಂಗೆ ಏನು ಅನ್ಸುತ್ತೆ ಗೊತ್ತಾ, ನಾವು ಚಿಕ್ಕಮಂಗ್ಳೂರು ಕೆಮ್ಮಣ್ಗುಂಡಿ ಲಾಸ್ಟ್ ಬೆಟ್ಟದಲ್ಲಿ ಇದ್ದೀವಿ ಅಂತ ಅನಿಸುತ್ತೆ. ಈ ಕಡೆ ಲಿಟ್ರಲಿ
ನಾನು ನೋಡ್ತೀರ ನೀವು ನೋಡಿದ್ರೆ ಸೈಕಾಗಿದೆ ಸೀರಿಯಸ್ ಆಗಿ ನೋಡಿ. ಇದೊಂದು ಸೀನರಿಗೋಸ್ಕರ, ಇದೊಂದು ಪ್ಲೇಸ್ಗೋಸ್ಕರ, ಇದೊಂದು ನೋಡೋಕ್ಕೋಸ್ಕರ 3 ಕಿಲೋಮೀಟ್ರು ಎದ್ದೋ ಬಿದ್ದೋ ಅಂತ ಹೇಳಿ ನೋವಿಸ್ಕೊಂಡು ಕಷ್ಟಪಡ್ಕೊಂಡು ಬಂದೋ. ಬಟ್ ಇದೊಂದು ನೋಡಿದ ತಕ್ಷಣ ಆ ಕಷ್ಟ, ಆ ನೋವು ಎಲ್ಲ ಮರೆತೋಯ್ತು. ಸೀರಿಯಸ್ ಆಗಿ ತುಂಬಾ ಸಖತ್ತಾಗಿತ್ತು, ಸಖತ್ ಪೀಸ್ಫುಲ್ ಆಗಿತ್ತು. ಆ್ಯಂಡ್ ನಿಜವಾಗ್ಲೂ ನಾನೇ ಮರ್ತೋಗ್ಬಿಟ್ಟೆ, ಅಷ್ಟು ಸಖತ್ತಾಗಿತ್ತು. ಆ್ಯಂಡ್ ಯಾವತ್ತೂ ನಮ್ಮ ಜೊತೆ ಟ್ರೆಕ್ಕಿಗೆ ಬರ್ದಿರೋ ಅಪ್ಪು ಈ ಸಲ ಬಂದು ಟ್ರೆಕ್ ಮಾಡುವಾಗ ಎಷ್ಟು ಕಷ್ಟಪಟ್ಟ, ಬಟ್ ಹತ್ತದ ಮೇಲೆ ಅವನ ಖುಷಿ ನೀವೇ ನೋಡ್ತಾ ಇದ್ದೀರಾ. ಅವನು ಸಖತ್ ಖುಷಿಪಟ್ಟ. ಆ್ಯಂಡ್ ಮೇಲೆ ಹತ್ತು ಅಷ್ಟೆಲ್ಲ ಕಷ್ಟಪಟ್ಟಿದ್ಕೊಂಡು ಮೇಲೋಗಿ ಒಂದು ತಾಳ್ಮೆಯಿಂದ ಒಂದು ಪೀಸ್ಫುಲ್ಲಲ್ಲಿ ಒಂದು ಕಡೆ ಫೋಕಸ್ ಮಾಡ್ತಾ ನೆಮ್ಮದಿಯಾಗಿ ಕೂತ್ಕೋಬೋದು. ಆ ಸಂತೋಷ ನಿಜವಾಗ್ಲೂ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ನಾನು ಹೇಳೋದ್ರಿಂದ ನಿಮಗೆ ಗೊತ್ತಾಗಲ್ಲ. ನೀವು ಒಂದ್ಸಲಿ ಹೋಗಿ ಟ್ರೈ ಮಾಡಿದ್ರೆ ಆ ಸಂತೋಷ, ಆ ವ್ಯೂ ನೋಡಿ ಆ ಎಂಜಾಯ್ಮೆಂಟು, ಆ ನೇಚರು ಸೀರಿಯಸ್ಸಾಗಿ ಮನ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಆ್ಯಂಡ್ ಆ ಖುಷಿ ಸೀರಿಯಸ್ಸಾಗಿ ಎಲ್ಲರಿಗೂ ಬೇಕು ಲೈಫಲ್ಲಿ. ಆ್ಯಂಡ್ ತಾಳ್ಮೆಯಿಂದ ನಾವು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದೋ, ಆ ನೇಚರ್ನ ಎಂಜಾಯ್ ಮಾಡ್ದೋ. ಅದಾದಮೇಲೆ ವಾಪಸ್ ಕೆಳಗಡೆ ಇಳಿಯೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಪಯಣನ ಶುರು ಮಾಡ್ದೋ. ಆ್ಯಂಡ್ ವಿತ್ ಮೆಮೊರೀಸ್, ವಿತ್ ಆರ್ಟ್ಫುಲ್ ಮೆಮೊರೀಸ್ನ ತುಂಬಿಸ್ಕೊಂಡು ವಾಪಸ್ ನಾವು ಕೆಳಗಡೆ ಇಳಿತಾ ಇದ್ದೀವಿ. ಬನ್ನಿ ವಾಪಸ್ ಕೆಳಗಡೆ ಹೋಗೋಣ. ಇವಾಗ ಗಾಳಿ ಸಿಕ್ಕಾಬಿಟ್ಟೆ ನಿಂತ್ಕೊಳ್ಳೋಕೆ ಆಯ್ತಲ್ಲ, ಅಷ್ಟು ದೂರ ಆಡ್ತಾ ಇದ್ದೀನಿ. ಅದ್ರ ಭಯ ಇಲ್ಲಿ ನೋಡಿ ಎಷ್ಟು ಆಡೈತೆ ಕಡೆಯಲ್ಲಿ. ನೋಡಿ ಎಷ್ಟು ಸೈಲೆನ್ಸ್ ಇದೆ ಅಂದರೆ ಸಖತ್ ಸೈಲೆನ್ಸ್ ಇದೆ. ಆ್ಯಂಡ್ ಆ ಫಾಲ್ಸ್ ಸೌಂಡ್ ಇದೆಯಲ್ಲ, ಹೆಂಗೆ ಕೇಳಿಸ್ತಾ ಇದೆ ಅಂದರೆ ಆ ಫಾಲ್ಸ್ ಸೌಂಡು. ಎಲ್ಲೋ ಕೆಳಗಡೆ ಆ ಫಾಲ್ಸ್ ಬಿಟ್ಟು ಇನ್ನೊಂದು ಫಾಲ್ಸ್ ಇದೆ ಅನಿಸುತ್ತೆ. ಆ ಫಾಲ್ಸ್ ಸೌಂಡು ಕ್ಲೀನಾಗಿ ಕೇಳಿಸ್ತಾ ಇದೆ. ನಿಮಗೂ ಕೇಳಿಸುತ್ತೆ ಅನಿಸುತ್ತೆ, ಕೇಳಿಸ್ಕೊಳ್ಳಿ. ಕೇಳಿಸ್ತಾ ಇದೆಯಾ? ನಮಗೆ ವರ್ಷ ಪೂರ್ತಿ ಈ ವೆಹಿಕಲ್ಸು, ಜನರು ಸದ್ದು, ಫ್ಯಾಕ್ಟ್ರಿ ಸದ್ದು, ಸೈರನ್ಗಳು, ಹಾರನ್ಗಳು, ಈ ಥರ ಎಲ್ಲ ಸೌಂಡ್ ಕೇಳಿಸ್ಕೊಂಡು ಬೋರ್ ಆಗಿಬಿಟ್ಟಿರುತ್ತೆ. ಆದರೆ ಇಲ್ಲಿ ಬಂದು ಈ ಸೌಂಡು, ಈ ಪಕ್ಷಿಗಳದ್ದು ಇದ್ರದ್ದು ಎಲ್ಲ ಸೌಂಡ್ ಕೇಳಿಸ್ಕೊಂಡಾಗ ಪಾಪ ಮನಸ್ಸಿಗೆ ಆನಂದ ಆಗುತ್ತೆ ಗುರು. ಆರಾಮ್ಸೆ ಇಲ್ಲ ಒಂಚೂರು ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೋಗೋಣ ಅನಿಸುತ್ತೆ. ನೀವು ಝೆಡ್ ಪಾಯಿಂಟಿಗೆ ಬರಬೇಕು, ನೋಡ್ತಾ ಇರೋರು ಇದನ್ನು ಬರಬೇಕು ಅಂತ ಅಂದರೆ ಯೂಶ್ವಲಿ ಬೈಕರ್ಸ್ಗೆ ಒಂದು ರೂಟ್ ಇದೆ. ನೀವು ಯೂಶ್ವಲಿ ರೋಡ್ ಟ್ರಿಪ್ ಥರ ಬಂದರೆ ನಿಮ್ಗೆ ಒಳ್ಳೆ ಅಡ್ವೆಂಚರಸ್ ಆಗಿ ಸಿಗುತ್ತೆ. ಕಾರವ್ರಿಗೆ ಯೂಶ್ವಲಿ ಅವರು ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಚಿಕ್ಕಮಂಗ್ಳೂರು ಆ ಕಡೆ ಎಲ್ಲ ಅದೇ ಆ ಕಡೆ ಸೈಡ್ ಹೋಗಿ ಕೆಮ್ಮಣ್ಗುಂಡಿಗೆ ಬರಬೇಕಾಗತ್ತೆ. ಬಟ್ ಇವರು ಬೈಕರ್ಸ್ ಇದ್ದಾರಾ, ಬೈಕರ್ಸ್ ರೋಡ್ ಟ್ರಿಪ್ ಬರೋರು ಚಿಕ್ಕಮಂಗ್ಳೂರು, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ ಎಲ್ಲ ನೋಡಿಕೊಂಡು ಬರಬೇಕಾದ್ರೆ ಒಂದಿವೆ ನೀವು ಬಾಬಾ ಬುಡನ್ಗಿರಿಯಿಂದ ಕೆಳಗಡೆ ಇಳಿಬೇಕಾದ್ರೆ ನಿಮ್ಗೊಂದು ಯೂಟರ್ನ್ ಸಿಗುತ್ತೆ ರೈಟ್ ಸೈಡ್ಗೆ. ಆ ರೋಡಲ್ಲಿ ಅದು ನಿಮಗೆ ಕೆಮ್ಮಣ್ಗುಂಡಿ ರೋಡ್ ಹೋಗುತ್ತೆ. ನೀವು ಯೂಶ್ವಲಿ ಮ್ಯಾಪ್ ಹಾಕ್ಕೊಂಡು ಬಂದರೆ ನಿಮಗೆ ಸಿಟಿ ಕರ್ಕೊಂಡೋಗಿ ಟೌನಿಗೆ ಕರ್ಕೊಂಡೋಗಿ ಬರುತ್ತೆ. ಅದು ಸ್ವಲ್ಪ ದೂರ ಆಗುತ್ತೆ ಆ್ಯಂಡ್ ಅಷ್ಟು ಮಜಾ ಇರೋಲ್ಲ. ನಿಮ್ಗೆ ಅಡ್ವೆಂಚರಸ್ ಆಗಿರಬೇಕು ಅಂತಂದರೆ ನೀವು ಬಾಬಾ ಬುಡನ್ಗಿರಿಯಿಂದ ಕೆಳಗಡೆ ಇಳಿದ ತಕ್ಷಣ ಆಲ್ಮೋಸ್ಟ್ ಒಂದು 4 ಕಿಲೋಮೀಟರ್ಸಲ್ಲಿ ಇಳಿತಾ ಇದ್ದಂಗೆ ಒಂದು ರೈಟ್ ಸೈಡ್ಗೆ ಒಂದು ಚಿಕ್ಕ ರೋಡ್ ಹೋಗುತ್ತೆ, ಯೂಟರ್ನ್. ಅಲ್ಲಿ ಆ ಯೂಟರ್ನ್ ತೊಗೊಂಡ್ರೆ ನೀವು ವಾಪಸ್ ಟೌನ್ ಕಡೆ ಹೋಗೋಲ್ಲ, ಕೆಮ್ಮಣ್ಗುಂಡಿ ರೋಡಿಗೆ ಬರ್ತೀರಾ. ಕೆಮ್ಮಣ್ಗುಂಡಿ ರೋಡಲ್ಲಿ ಸೀದಾ ಇಲ್ಲ ಅಂದರೂ ಒಂದು 10-15 ಕಿಲೋಮೀಟ್ರ್ ಬಂದರೆ 2 ರೋಡ್ ಕೇಳುತ್ತೆ. ನೀವು ಅಪ್ಪಿತಪ್ಪಿ ಮ್ಯಾಪ್ ಹಾಕೋ ಬರ್ತಾಯಿದ್ರೆ ನಿಮಗೆ ಮ್ಯಾಪ್ ಲೆಫ್ಟ್ ಸೈಡಿಗೆ ಕರ್ಕೊಂಡೋಗುತ್ತೆ. ಅದು ಕೆಮ್ಮಣ್ಗುಂಡಿ ಟೌನಿಂದ ಕರ್ಕೊಬರುತ್ತೆ ನಿಮ್ಮನ್ನು ಝೆಡ್ ಪಾಯಿಂಟ್ಗೆ. ನೀವು ಬೈಕರ್ಸ್ ಏನಾದರೂ ಇಲ್ಲ ನನಗೆ ಅಡ್ವೆಂಚರಸ್ ಆಗಿ ನನ್ನ ಕಾಡು ಮಧ್ಯೆ ನಾವು ಯೂಶ್ವಲಿ ಬಂಡೀಪುರ, ನಾಗರಹೊಳೆ ಸಫಾರಿ ಮಾಡಿರ್ತೀವಲ್ಲ, ಆ ಥರ ನಮ್ಮ ಸಫಾರಿನೇ ಬಟ್ ಬೈಕಲ್ಲಿ ಹೋಗಬೇಕು ನಾನು ಅಂತ ನಿಮ್ಗೆ ಏನಾದ್ರು ಅಡ್ವೆಂಚರ್ ಫೀಲ್ ಮಾಡಬೇಕು ಕಾಡು ಒಳಗಡೆ ಅಂತ ಅಂದರೆ ನೀವು ಅಲ್ಲಿ ರೈಟ್ ತೊಗೋಬೇಕಾಗತ್ತೆ. ನಿಮಗೆ ಮ್ಯಾಪಲ್ಲಿ ಅದು ಡೆಡ್ ಎಂಡ್ ಅಂತ ತೋರಿಸುತ್ತೆ, ಹೋಗ್ಬಿಟ್ಟು ಯೂಟರ್ನ್ ತೊಗೊಬರ್ಬೇಕು ಅಂತ ತೋರಿಸುತ್ತೆ. ಬಟ್ ನೀವು ಸೀದಾ ಅದೇ ರೋಡಲ್ಲಿ ಹೋದರೆ
ಅದು ರಾಂಗ್ ರೂಟ್ ಎಲ್ಲಿ ತೋರಿಸುತ್ತೆ ಅಲ್ಲೇ ಹೋದರೆ ನಿಮಗೊಂದು ಚೆಕ್ ಪೋಸ್ಟ್ ಸಿಗುತ್ತೆ, ಫಾರೆಸ್ಟ್ ಚೆಕ್ ಪೋಸ್ಟು. ಅದು ಆಗ ಯಾವಾಗ ಇಲ್ಲಿ ಮೈನಿಂಗ್ ನಡೀತಾ ಇತ್ತು ಅಥವಾ ಟೈಗರ್ ರಿಸರ್ವ್ ಏನು ಭದ್ರಾ ಟೈಗರ್ ರಿಸರ್ವ್ನ ಮಾಡೋಕ್ಕಿಂತ ಮುಂಚೆ ಇತ್ತು, ಆಗ ಅಲ್ಲಿ ನಿಮಗೆ ಇದಿತ್ತು, ಒಂದು ಅಲ್ಲಿ ರೋಡ್ಸ್ ಇತ್ತು, ಬಸ್ಸೆಲ್ಲ ಓಡಾಡ್ತೈತಂತೆ ಫಸ್ಟು. ಬಟ್ ಯಾವಾಗ ಅದನ್ನು ಭದ್ರಾ ಟೈಗರ್ ರಿಸರ್ವ್ ಮಾಡಿದ್ರು, ಸಂಜಯ್ ನಾನು ರೋಡ್ ತಪ್ಪಿಟ್ಟೆ, ಗೊತ್ತಿಲ್ಲ, ನೋಡೋ ನೀವು ಮಾತಾಡ್ತಾ ರೋಡ್ ತಪ್ಪಿದೆ. ಮುಂದೆ ನೋಡ ಐಸಾ ಇಲ್ಲ, ಕರೆಕ್ಟ್ ರೋಡಿಗೆ ಬಂದೆ ಅನಿಸುತ್ತೆ. ಹಾಂ, ಕರೆಕ್ಟ್ ರೋಡಲ್ಲಿದ್ದೀನಿ. ಕರೆಕ್ಟ್. ನಾನು ಅವಾಗ ಆ ಕಡೆ ಹೇಳಿದೆ, ಅಲ್ಲಿ ಕಾಣ್ತಿದ್ಯಲ್ಲ, ಅಲ್ಲಿ ಹೇಳ್ದು ಹಂಗೋಗಿದ್ದೆ ಕೆಳಗಡೆಯಿಂದ, ಹಿಂಗೆ ಮೇಲಿಂದ ಹೋಗ್ತಾಯಿದ್ದೀನಿ ಅಷ್ಟೇ. ಸೊ ಆಗ ನಾನು ಹೇಳ್ತಾ ಇದ್ದೀನಿ, ಮೈನಿಂಗು ಮತ್ತು ಭದ್ರಾ ಟೈಗರ್ ರಿಸರ್ವ್ ಮಾಡೋಕ್ಕಿಂತ ಮುಂಚೆ ಇದನ್ನು ಆ ರೋಡ್ ರನ್ನಿಂಗಲ್ಲಿತ್ತಂತೆ. ಒಂದು ಸೆಕೆಂಡ್, ಇನ್ನೊಂದು ಹತ್ತದು ಸ್ಥಿತಿ ಮತ್ತೆ. ಯಾವ ಭದ್ರಾ ಟೈಗರ್ ರಿಸರ್ವ್ ಮಾಡಿದ್ರು ಆಗ್ಲಿಂದ ಇದಿಲ್ಲ, ಪ್ರೈವೇಟ್ ವೆಹಿಕಲ್ಸ್ ಯಾವುದೂ ಅಲೋ ಇಲ್ಲ, ಗೌರ್ಮೆಂಟ್ ವೆಹಿಕಲ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಬಿಟ್ಟರೆ ಯಾರ್ದು ಅಲೋ ಇಲ್ಲ. ಆ್ಯಂಡ್ ರೋಡ್ ಕೂಡ ಚೆನ್ನಾಗಿಲ್ಲ, ಆ್ಯಂಡ್ ಸೇಫ್ ತುಂಬ ಕಮ್ಮಿ. ಅದು ನಿಮ್ಮಿಚ್ಛೆ, ಇಲ್ಲ ನಾನು ರಿಸ್ಕ್ ತೊಗೊಂಡು ಹೋಗ್ತೀನಿ, ಏನೇ ಆದರೂ ನಾನು ಜವಾಬ್ದಾರಿ ಅಂತ ಅಂದರೆ ನೀವು ಹೋಗ್ಬೋದು, ಇಲ್ಲಾಂದರೆ ಹೋಗೋಂಗಿಲ್ಲ, ಅವರೇ ಕೇಳ್ತಾರೆ. ಆ್ಯಂಡ್ ಹೋದಾಗ ಮ್ಯಾಕ್ಸಿಮಮ್ ನಿಮಗೆ 11 ಕಿಲೋಮೀಟರ್ಸ್ ಟ್ರಾವೆಲಿಂಗ್ ಇರುತ್ತೆ. ಆ 11 ಕಿಲೋಮೀಟರ್ಸ್ ಟ್ರಾವೆಲ್ ಆದರೆ ಕಾಡು ಒಳಗಡೆ. ಸೊ ನೀವು ಅಲ್ಲಿಂದ ಡೈರೆಕ್ಟು ಕೆಮ್ಮಣ್ಗುಂಡಿಗೆ ಬರ್ತೀರ. ಯಾವ ಸಿಟಿ ಒಳಗಡೆ ಹೋದರೆ ಬರೀ ಕಾಡು ಒಳಗಡೆ 11 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಕೆಮ್ಮಣ್ಗುಂಡಿಗೆ ಬರ್ತೀರ. ಅಲ್ಲಿ ಬಂದು ನೀವು ಸೆಟ್ ಪಾಯಿಂಟ್ ಅಂತ ಕೇಳಿದ್ರೆ, ಆ ಕೆಮ್ಮಣ್ಗುಂಡಿ ಗೇಟ್ ಪಕ್ಕದ ರೋಡೇ ಸೆಟ್ ಪಾಯಿಂಟು. ಬಟ್ ನೀವು ಅಲ್ಲಿ ಭದ್ರಾ ಟೈಗರ್ ರಿಸರ್ವ್ಗೆ ಯಾವುದೇ ಥರ ಮ್ಯಾಚಸ್ಸು, ಲೈಟರು, ಸ್ಮೋಕ್ಸು ಏನೂ ತೊಗೊಂಗಿಲ್ಲ. ಎಷ್ಟೇ ಕಾಸ್ಟ್ಲಿ ಆಗಿರೋದ್ರಲ್ಲಿ, ಎಷ್ಟೇ ಪ್ಯಾಕ್ ಇರಲಿ, ಒಂದೇ ಸಿಗರೇಟ್ ಇರಲಿ ಅಥವಾ ಒಂದು ಫುಲ್ ಪ್ಯಾಕ್ ಇರಲಿ, ಅದನ್ನು ಅಲ್ಲೇ ಇಸ್ಕೊತಾರೆ. ನಾವು ಹೋದಾಗ ಯಾರೋ ಒಬ್ಬರು ತಮಿಳ್ನಾಡು ಗ್ರೂಪ್ ಬಂದಿದ್ರು ಬೈಕು, ಅವ್ರ ಪಾಪ ಹೇಳ್ತಾಯಿದ್ರು, ಸರ್ ಈಗ ಜಸ್ಟ್ ತೊಗೊಂಡಿದ್ದೆ ಸರ್, ಒಂದೇ ಸಿಗರೇಟ್ ಸೈಜ್ ಅದರಲ್ಲಿ ಅಂತ. ಇಲ್ಲ ಸರ್, ಬೇಕಾದ್ರೆ ಆ ಕಡೆಯಿಂದ ಹೋಗ್ಬಿಡಿ, ಸಿಟಿ ಸೈಡಿಂದ ಕಾಡೊಳಗಡೆ ಎಂಟ್ರಿ ಇಲ್ಲ, ನೀವು ಸಿಗರೇಟ್ ತೊಗೊಂಡು ಅಂದ್ಬಿಟ್ಟು ಇಟ್ಕೊಂಡ್ರು. ಆ್ಯಂಡ್ ನೀವು ಅನ್ಕೋಬೋದು ಬ್ಯಾಗಲ್ಲಿ ಮಡ್ಗೋದ್ರೆ ಏನಾಗಲ್ಲ ಅಂತ, ಪ್ರತಿಯೊಂದು ಬ್ಯಾಗ್ನೂ ಚೆಕ್ ಮಾಡ್ತಾರೆ, ಪ್ರತಿಯೊಂದನ್ನು ತೆಗೆದು ನೋಡ್ತಾರೆ. ಆ್ಯಂಡ್ ಯಾವುದೇ ರೀತಿ ಕಾರ್ ಅಲೋ ಇಲ್ಲ. ಕಾರ್ ಅಲೋ ಮಾಡ್ತಾರೆ, ಬಟ್ ನಾರ್ಮಲ್ ವೆಹಿಕಲ್ಸ್ ಆಗೋಲ್ಲ. ಇದಕ್ಕೆ ಅಂತಲೇ ಆಫ್ ರೋಡ್ಗೆ ಅಂತಲೇ ಒಂದಷ್ಟು ವೆಹಿಕಲ್ಸ್ ಇರುತ್ತಲ್ಲ, ಅದು ಮಾತ್ರ ಆಗುತ್ತೆ. ಬಿಕಾಸ್ ರೋಡ್ ಅಷ್ಟು ಕೆಟ್ಟದಾಗಿರುತ್ತೆ. ಕೆಟ್ಟದಾಗಿ ಅಂದರೆ ಅದು ಕಾಡು ಮಧ್ಯ ರೋಡ್ ಹಂಗೆ ಬರೋದು ಅಷ್ಟೇ. ಸೊ ಅಲ್ಲಿಂದ ನೀವು ಸೆಟ್ ಪಾಯಿಂಟಿಗೆ ಬರ್ಬೋದು. ಟ್ರೆಕ್ಕಿಂಗ್ ಮಾಡಬೇಕು ಅಂತ ಅಂದವರು ಬರ್ಬೋದು. ಮ್ಯಾಕ್ಸಿಮಮ್ 2 hours ಜರ್ನಿ ಅಪ್ ಆ್ಯಂಡ್ ಡೌನ್ ಸೆಟ್ ಪಾಯಿಂಟ್ಗೆ, ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡಿಂಗ್ ಪಾಯಿಂಟ್ಗೆ. ನಿಮ್ಗೆ ಇಷ್ಟ ಆಗುತ್ತೆ, ಬನ್ನಿ. ನೇಚರ್ ಸವ್ಯೂರು ಸಖತ್ತಾಗಿದೆ. ಮಧ್ಯದಲ್ಲಿ ಒಂದು ಫಾಲ್ಸ್ ಸಿಗುತ್ತೆ, ಲೈಟಾಗಿ ನೀರು ಬೀಳ್ತಾ ಇರುತ್ತೆ. ಆ ಫಾಲ್ಸಲ್ಲಿ ಆರಾಮ್ಸೆ ಎಂಜಾಯ್ ಮಾಡಿ ಬಂದು ಎಂಡಿಗೆ ಬಂದು ಎಂಜಾಯ್ ಮಾಡಿಕೊಂಡು ಆರಾಮ್ಸೆ ಹೋಗಿ. ಯಾವುದೇ ರೀತಿ ಪ್ಲಾಸ್ಟಿಕ್ ತರಬೇಡಿ. ಕಾಡು ಮಧ್ಯೆ ಬಂದು ಇಲ್ಲಿ ಸ್ಮೋಕ್ ಮಾಡಬೇಡಿ. ಬಾಟ್ಲಲ್ಲಿ ನೀರು ಕುಡಿದು ಅಲ್ಲೇ ಎಸ್ಬಿಟ್ಟು ಹೋಗ್ಬೇಡಿ, ವಾಪಸ್ ತೊಗೊಂಡೋಗಿ. ನಾವು ಬಂದಿರೋದು ಪ್ರಾಣಿಗಳಿರೋ ಜಾಗಕ್ಕೆ, ಅವ್ರ ಮನೆಗೆ ನಾವು ಬಂದಿರೋದು. ಸೊ ನಾವು ಅವ್ರ ಮನೆಯ ಚೆನ್ನಾಗಿ ನೋಡ್ಕೋಬೇಕು. ನಾವೀಗ ಯಾವುದೋ ನೆಂಟರು ಮನೆಗೆ ಹೋದರೂ ನಾವು ಬೇಕಾದಂಗೆ ನಾವು ಇದು ಮಾಡಲ್ಲ, ಸ್ವಲ್ಪ ಕ್ಲೀನಾಗಿ ಡಿಸಿಪ್ಲಿನ್ ಆಗಿರ್ತೀವಿ. ಬೇರೆಯವ್ರ ಮನೆಗೆ ಹೋದರೆ ಅಷ್ಟೇ ಡಿಸಿಪ್ಲಿನಾಗಿ ನಾವಿಲ್ಲೂ ಇರೋಣ. ಸೊ ಬನ್ನಿ, ನೀವು ಅಂದರೆ ಈ ವ್ಯೂ ಎಂಜಾಯ್ ಮಾಡೋಕ್ಕೆ ಸಿಗುತ್ತೆ. Something never disappoints us is nothing but
this. See this. ಟ್ರೆಕ್ಕಿಂಗ್ ಬರೋರು ನೆಮ್ಮದಿಯಾಗಿ ಫುಲ್ಲು ಪ್ಯಾಂಟ್ ಹಾಕ್ಕೊಂಡು ಒಂದು ಶೂಸ್ ಹಾಕ್ಕೊಂಡು ಬನ್ನಿ, ಶಾರ್ಟ್ಸ್ ಹಾಕ್ಕೊಂಡು ಸ್ಲಿಪ್ಪರ್ ಹಾಕ್ಕೊಂಡು ಬರ್ಬೋದು. ಆ್ಯಂಡ್ ಯಾಕಂದರೆ ಯಾವ ಇದರಲ್ಲಿ ಯಾವ ಹುಳ ಕಾಡಲ್ಲಿ ಯಾವ ಹುಳ ಎಷ್ಟು ಪಾಯ್ಸನಸ್ಸು ಅಥವಾ ಎಲ್ಲಿಂದ ಹಾವು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ಈ ಥರ ಪಾರ್ಟ್ಗಳಲ್ಲಿ ಒಂದೇ ಕಡೆ ಜಾಸ್ತಿ ಹೊತ್ತು ಸ್ಟೇ ಆಗಿಬಿಡಿ, ಸುಸ್ತಾದರೂ ಮೂವ್ ಮಾಡ್ತಾಯಿರಿ. ಸೊ ನೀವು ಲೆಗ್ ಮೂವ್ಮೆಂಟ್ ಮಾಡ್ತಾ ಇರುವಾಗ ಸ್ವಲ್ಪ ಚಾನ್ಸಸ್ ಕಮ್ಮಿ ಇರುತ್ತೆ ಸ್ನೇಕ್ ಬೈಟ್ಸು ಅಥವಾ ಸ್ನೇಕ್ನ ಕಾಲ ಮೇಲೆ ಹೋಗೋ ಆ ಥರ ಎಲ್ಲ ಚಾನ್ಸಸ್ ಕಮ್ಮಿ ಇರುತ್ತೆ. ನಿಮ್ಮ ಪಾಡು ನೀವು ವಾಕಿಂಗ್ ಮಾಡ್ತಾಯಿದ್ರೆ ಸ್ವಲ್ಪ ಆರಾಮ್ಸೆ ಅದು ನಮ್ಮ ಲೆಗ್ ವೈಬ್ರೇಷನ್ಗೆ ಅಥವಾ ನಮ್ಮ ಸೌಂಡ್ ವೈಬ್ರೇಷನ್ಗೆ ಸ್ವಲ್ಪ ದೂರ ಇರುತ್ತೆ. ನೀವು ಒಂದೇ ಕಡೆ ನಿಂತ್ಕೊಂಡ್ರೆ ಅಲ್ಲಿ ಯಾರೂ ಇಲ್ಲ ಬಿಡಪ್ಪ ಅಂತ ಅಂದ್ಬಿಟ್ಟು ಅದು ಪಡೆದು ಅದು ಕಾಲ ಮೇಲೆ ಬರೋ ಚಾನ್ಸಸ್ ಅಥವಾ ಬೈಟ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ ಒಂದೇ ಕಡೆ. ವಿಷಾಂತಿ ಸುಸ್ತಾಯಿತು ತುಂಬ ಅಂದರೆ ಒಂದೊಳ್ಳೆ ಸೇಫರ್ ಸೈಡ್ ನೋಡ್ಕೊಂಡು ಅಲ್ಲಿ ನೋಡಿ ಕುತ್ಕೊಳ್ಳುವಾಗ ನೋಡ್ಕೊಂಡು ಕೂತ್ಕೊಳ್ಳಿ ಅಕ್ಕಪಕ್ಕ ಏನಿದೆ ಅಂತ. ಬಿಕಾಸ್ ಇದು ನಮ್ಮ ಏರಿಯಾ ಪಾರ್ಕಲ್ಲ ಅಥವಾ ಸಿಟಿ ಅಲ್ಲ, ಕಾಡು. ಹೆಂಗೆ ಬೇಕು ಸ್ವಲ್ಪ ಸೇಫಾಗಿ ನೋಡ್ಕೊಂಡು ಕೂತ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ಈ ಥರ ಪಾನ್ ಪರಕ್ ತಂದಿಲ್ಲ ಹಾಕೋದು ತಿನ್ನೋದು ಇಲ್ಲಿ ಮಾಡೋದು. ಸಿಗರೇಟು ಸೇದವ್ರೆ. ಈ ಸೇಯೋದು ಸಹಿತರ ಬಡ್ಸನ್ನ ಅದ್ರೊಳಗೆ ಹಾಕೊಂಡು ಹೋಗೋಕ್ಕಲ್ಲಿ ಹಾಕಿರುತ್ತಲ್ಲ ಅದ್ರ ಬಡ್ಸೋ ಒಳಗೆ ಹಾಕೊಂಡು ಹೋಗಿ ಒಬ್ಬೊಬ್ರಿಗೆ ಆಗೋದೇ ಇಲ್ಲ ಸಿಗರೇಟ್ ಸೇದ್ರೆ ಏನು ಮಾಡೋದು. ಬಟ್ ಆ ಬಡ್ಸೋ ಒಳಗಡೆ ಹಾಕೊಂಡು ತಗೊಂಡೋಗಿ ಬಟ್ ಮ್ಯಾಚ್ ಸ್ಟಿಕ್ಕು ನಾವು ಬರ್ನ್ ಮಾಡ್ಬಿಟ್ಟು ಇಲ್ಲ ಅದನ್ನು ಒಳ್ಳೆ ಕರೆಕ್ಟಾಗಿದೆ. ಏನಂದಲ್ಲ ಇರೋ ಏನಂದಲ್ಲ ಇದು ಮಾಡ್ಕೊಂಡು ಹಾಂ ಏನ ನರಿದೋ ಚಿರ್ತದೋ ಒಟ್ಟಲ್ಲಿ ಇದು ಇವರ ತಜ್ಞರ ಗೊತ್ತಿಲ್ಲ. ಒಟ್ಟಲ್ಲಿ ನರಿದೋ ಚಿರ್ತೆ ಅಭಿಪ್ರಾಯದ ಪ್ರಕಾರ ನರಿದು ಅಥವಾ ಚಿರತೆದಂತೆ ನೋಡಿ. ಇವರೇ ತಜ್ಞರು ಇಬ್ರು. ಯಾರು ಗೊತ್ತೋಗ್ರು ಇನ್ನೇನು ಮನುಷ್ಯ ಮಾಡಕ್ಕೆ ಬರ್ತಾರೆ ಆ ಥರ. ಅಲ್ಲ ಕಣ್ರು ನೋಡ್ರು ಇಲ್ಲಿ ನಮ್ಮ ಇದರಲ್ಲೆಲ್ಲ ಚಾಮುಂಡಿ ಬೆಟ್ಟದಲ್ಲಿ ಅದು ಇದು ಶಿವಗಂಗೆ ಬೆಟ್ಟದ ಇಲ್ಲಾಂದರೆ ಕುಂತಿ ಬೆಟ್ಟದಲ್ಲಿ ಬಂಡೆ ಮೇಲೆ ಬರ್ದು ನೋಡಿದ್ದೀವಿ. ಈ ನನ್ನ ಮಕ್ಕಳು ಕೊಚ್ಚೆಲು ಕೆತ್ತನೆ ಮಾಡ್ಬಿಟ್ಟು ಹೋಗೋರಲ್ಲ ಇಲ್ಲಿ ಹೆಸರು ಒಂದು ಮಿಕ್ಸ್ ಮಾಡ್ಬಿಡೋರೆ, ಏನು ಗೊತ್ತಾಯ್ತಲ್ಲ ಅದು ಹೆಸರು. ಸ್ಟೋರಿ 1 ಅವರ್ ಜರ್ನಿ ಮಾಡಿದ್ವಾ. ಫೈನಲಿ 1 ಅವರ್ ಜರ್ನಿ ಮಾಡಿಕೊಂಡು ಆರಾಮ್ಸೆ ನಮ್ಮ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮೈಸೂರು ಕಡೆಗೆ ಹೊರಟು. ಸೀರಿಯಸ್ ಆಗಿ ಇದೊಂದು ನಮ್ಮ ಲೈಫಲ್ಲಿ ಒಂದು ಮೆಮೊರಬಲ್ ಆಗಿ ಉಳ್ಕೊಳುತ್ತೆ. ಆ್ಯಂಡ್ ತುಂಬ ಖುಷಿ ಆಯಿತು. ಸ್ವಲ್ಪ ಅಕೌಂಟಲ್ಲಿ ಅಮೌಂಟ್ ಕಮ್ಮಿ ಆಯಿತು, ಆದರೆ ಆರ್ಟಲ್ಲಿ ಮೆಮೊರೀಸು ತುಂಬಾ ತುಂಬ್ಕೋತು. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಟೇಕ್ ಕೇರ್, ಬಾಯ್ ಬಾಯ್, ಸಿ ಯು.